ಅಸಮಾಧಾನ ಸುಖ ಅಂತಲ್ಲ ಅವರು ಪದೇ ಪದೇ ಮಾಡಕ್ಕೆ ಹೋದ್ರೆ ಜಾಸ್ತಿ ಆಗ್ತದೆ ನಮಗೆ ಅದನ್ನ ಅವರು ಬಿಟ್ಬಿಡಬೇಕು ಅಲ್ಲ ನಂಬಿಕೆ ಇಟ್ಕೊಬೇಕು ಅವರು ಯಾರನ್ನ ಒಬ್ಬ ನಂಬಿದ್ರೆ ನಂಬಬೇಕು ಅಪನಂಬಿಕೆ ಇಟ್ಕೊಂಡು ಹೋಯ್ತು ಅಂತಂದ್ರೆ ನಾವೇನು ಮಾಡಕ್ಕೆ ಆಗೋದಿಲ್ಲ ಈಗ ನೀವು ದಯವಿಟ್ಟು ನಿಮಗೆ ಅದನ್ನ ತಿಳಿಸುವಂತದ್ದು ಇದಿರ್ತದೆ ಅವರೇನಾದರೂ ನನಗೆ ಇಲ್ಲಿ ಬರೋದ್ರನ್ನ ಮೆಸೇಜ್ ಏನನ್ನ ಕೊಟ್ಟಿದ್ರೆ ಇವತ್ತು ನಾನು ಎಂಎಲ್ಎ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತೀನಿ ಇಲ್ಲಿ ಬರೋದೇನಾದರೂ ನಮ್ಮ ಮನೆಗೆ ಭೇಟಿ ಮಾಡಬೇಕು ಅಂತ ಏನಾದರೂ ತಮಗೆ ನಾ ಕಾಲ್ ಡೀಟೇಲ್ಸ್ ತೆಗೆದ್ರೆ ನಿಮಗೆ ಸಿಗುತ್ತೆ ನನಗೆ ಏನಾದರೂ ಕಾಲ್ ಮಾಡಿದ್ರೆ ಮೂರು ನಾಲ್ಕು ದಿನದೊಳಗಡೆಗೆ ನೀವೇನಾದರೂ ಅದನ್ನ ತೋರಿಸ್ಬಿಟ್ರೆ ನಾನು ಈ ಕ್ಷಣದಲ್ಲಿ ರಾಜೀನಾಮೆ ಕೊಡ್ತೀನಿ ಅವರು ಹೇಳಿರೋದು ಏನಾದರೂ ಸುಳ್ಳಾಗಿದ್ರೆ ಅವರೇನು ಮಾಡ್ತಾರೆ ಅನ್ನೋದನ್ನ ಅವರೇ ಮಾತಾಡಬೇಕು ಯಾಕಂದ್ರೆ ನಮ್ಮ ಲೀಡರ್ಗಳಿಗೆ ತಪ್ಪು ಸಂದೇಶ ಹೋಗಬಾರದು ಜನಗಳಿಗೆ ತಪ್ಪು ಸಂದೇಶ ಹೋಗಬಾರದು ಯಾಕಂದ್ರೆ ಸಹಜವಾಗಿ ಅನಿಸ್ತದೆ ಪಾಪ ಮನೆ ಬಾಗಿಲು ಬಂದು ಮನೆ ಒಳಗಡೆ ಇದ್ರು ಮನೆ ಬಾಗಿಲು ಬಿಡಲಿಲ್ಲ ಅಂತಂದಾಗ ಕೆಲವರಿಗೆ ಅಯ್ಯೋ ಅನಿಸ್ತದೆ ಅದರಲ್ಲಿ ಆದರೆ ಈ ಗಿಮಿಕ್ ಮಾಡೋದು ಬೇಡ ಸುಳ್ಳು ನಾನು ಹೇಳ್ದಲ್ಲ ಐದಾರು ದಿನಗಳ ಹಿಂದೆ ಒಂದೇ ಒಂದು ಮೆಸೇಜ್ ಕಳಿಸವ್ರೆ ವಿಶ್ವಣ್ಣ ನಾನು ನಿಮ್ಮನ್ನು ಭೇಟಿ ಮಾಡಬೇಕು ಸಮಯ ಕೊಡ್ರಿ ಇಷ್ಟೇ ಹೇಳಿರೋಂಥದ್ದು ಅದಾದ್ಮೇಲೆ ಯಾವ ಫೋನೂ ಇಲ್ಲ ಯಾವ ಮೆಸೇಜೂ ಇಲ್ಲ ಯಾಕಂದ್ರೆ ನೀವು ನಾನು ಹೇಳ್ದಲ್ಲ ಕಾಲ್ ಡೀಟೇಲ್ಸ್ ತೆಗೆ ಚೆಕ್ ಮಾಡ್ಕೊಡ್ರಿ ಅವ್ರ ಫೋನಲ್ಲಿ ಸಭೆ ನಾವೆಲ್ಲ ಹೋಗ್ತೀವಲ್ಲ ಎಲ್ಲ ನಮ್ಮ ಶಕ್ತಿ ಕೇಂದ್ರ ಪ್ರಮುಖರದ್ದು ಎಲ್ಲ ಮೇಲ್ಮಟ್ಟ ಎಲ್ಲ ಪದಾಧಿಕಾರಿಗಳು ನಾವು ಅಮಿತ್ ಶಾ ಅವ್ರ ಕಾರ್ಯಕ್ರಮಕ್ಕೆ ಹೋಯ್ತೀವಿ ನಾವು ಸರಿಗ ಮನೆಯೊಳಗಿನ ಜಗಳ ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಹಿನ್ನಡೆ ಆಗಲ್ವಾ ಅಥವಾ ಪಕ್ಕದ ಮನೆಯವ್ರಿಗೆ ಲಾಭ ಆಗಲ್ಲ ಈಗ ಅವರು ಅದನ್ನ ಅರ್ಥ ಮಾಡ್ಕೊಬೇಕು ಕ್ಯಾಂಡಿಡೇಟ್ ಆಗಿರುವಂತವ್ರು ಗಾಜಿನ ಮನೆಯಲ್ಲಿ ಇರ್ತಾರೆ ಬಹಳ ಸೂಕ್ಷ್ಮವಾಗಿ ಅವರು ನಡೆ ನುಡಿಗಳೆಲ್ಲ ಇರಬೇಕು ಈಗ ಆಗದಿರೋರು ಒಂದು ಮಾತಾಡ್ತಾರೆ ಮಾತಾಡಿದ್ರೆ ನಾವು ಸ್ವಲ್ಪ ಸಮಾಧಾನವಾಗಿ ಎಲ್ಲ ಇರಬೇಕಾಗ್ತದಲ್ವಾ ಅವರು ಬಹಳ ಅನುಭವಸ್ತರು ರಾಜಕಾರಣ ಮಾಡಿರ್ತಕ್ಕಂಥವ್ರು ನಮ್ಗೆ ಸ್ವಲ್ಪ ರಾಜಕಾರಣದಲ್ಲಿ ಸ್ವಲ್ಪ ಅನುಭವ ಕಡಿಮೆ ಅನಿಸ್ತದೆ ನಮಗೆ ಆಡಳಿತದಲ್ಲಿ ಸ್ವಲ್ಪ ಅನುಭವ ಕಡಿಮೆ ಅನಿಸ್ತದೆ ನಾವು ಇರೋದನ್ನ ನೇರವಾಗಿ ಹೇಳ್ತೀವಿ ನಾವು ಒಳಗಡೆ ಏನು ಇಟ್ಕೊಳಕ್ ಹೋಗೋದಿಲ್ಲ ಅದು ಕೆಲವ್ರಿಗೆ ಆಗದೆ ಇರ್ಬೋದೇನೋ ಅಂತಿಮವಾಗಿ ನಾವು ನಾಳೆ ಅಮಿತ್ ಶಾ ಜಿ ಅವ್ರದ್ದು ಏನು ಬರ್ತಾರೆ ಅಕಸ್ಮಾತ್ ನಮ್ಮ ರಾಷ್ಟ್ರೀಯ ನಾಯಕರು ಏನಾದರೂ ನಮ್ಮ ಕ್ಷೇತ್ರಕ್ಕೆ ಬಂದರೆ ಮಿನಿಮಮ್ ನಾವು 150 ವೆಹಿಕಲ್ಗಳು ಕಾರ್ಗಳಲ್ಲಿ ಕರ್ಕೊಂಡು ಹೋಗ್ತೀವಿ ನಾವು ಅಂದರೆ ಬಸ್ಗಳು ಮಾಡಿ ಜನ ಕರ್ಕೊಂಡು ಹೋಗ್ತೀವಿ ನಾವು ಅದರ ಕಡೆಗೆ ಅದರಲ್ಲಿ ಯಾವುದೇ ರೀತಿಯಾದಂಥ ಹಿಂದೆ ಮುಂದೆ ನಾವು ನೋಡೋಕೆ ಹೋಗೋದಿಲ್ಲ ಉಳಿಕೆದ ಅವರು 8 ಕ್ಷೇತ್ರನ ಓಡಾಡಿಕೊಂಡು ಕಾರ್ಯಕರ್ತರನ್ನ ಅಲ್ಲಿ ಮುಖಂಡರನ್ನ ವಿಶ್ವಾಸ ತಗೊಬೇಕು ಈಗಾಗಲೇ ನೋಡ್ರಿ ಆಗಲೇ JDS ಅವರೆಲ್ಲ ಕಾಂಗ್ರೆಸ್ಗೆ ಹೋಯ್ತಾವ್ರೆ ಯಾರು ನಮ್ಮ ಜೊತೆಯಲ್ಲಿ ಇದ್ಕೊಂಡಿದ್ರು ಅವರೆಲ್ಲ ಬಚ್ಚೇಗೌಡರು ಆಮೇಲೆ ಜಿಲ್ಲಾಧ್ಯಕ್ಷ ಮುನೇಗೌಡರು ಎಲ್ಲ ಹೋಗ್ತಾವ್ರೆ ನೆಲಮಂಗಲ ಹೋಗ್ತಾವ್ರೆ ಆದ್ರೆ ನಾವು ತಡೆಯಕ್ಕಾಗ್ತದ ಇವರು ಸ್ವಲ್ಪ ಪ್ರಯತ್ನ ಮಾಡ್ಬೇಕು ಮತ್ತೊಮ್ಮೆ ಏನಾದರೂ ನಿಮ್ಗೆ ಕಾಲ್ ಮಾಡಿ ಭೇಟಿಗೆ ಬರ್ತೀನಿ ಅಂದ್ರೆ ಅವಕಾಶ ಕೊಡ್ತೀರಾ ಈಗ ಫಸ್ಟ್ ಈಗ ನಾವು ನಮ್ಮ ಮುಖಂಡರು ಮಾತಾಡಿ ನಾವೇ ಕರಿತೀವಿ ಅವ್ರೇನು ಭೇಟಿ ಮಾಡೋದು ಬೇಡ ನಾವೇ ಫೋನ್ ಮಾಡಿ ದಯವಿಟ್ಟು ಬನ್ನಿ ಸರ್ ಅಂತೇಳಿ ಕರಿತೀವಿ ಅದ್ರ ಕಡೆ ನಮ್ಮ ಸುಧಾಕರ್ ಅಲ್ಲ ನಾನು ಹೇಳ್ದಲ್ಲ ಸುಧಾಕರ್ ಮುಖದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಕಲ್ಪನೆ ಮಾಡ್ಕೊಂತೀನಿ ಅಷ್ಟೇ ಬೇರೆ ಯಾರು ಮಾಡ್ಕೊಳ್ಳಿ ಗಿಮಿಕ್ ಮಾಡಬೇಡ್ರಿ ಜನಗಳಿಗೆ ಪಬ್ಲಿಕ್ ಆಗಿ ತಪ್ಪು ಅರ್ಥ ಬರೋ ರೀತಿಯಲ್ಲಿ ಬೇಡ ಇವೆಲ್ಲ ಇವೆಲ್ಲ ನಾವು ಭಾಳ ನೋಡಿದ್ದೀವಿ ಸಿಂಪಲ್ ಆಗಿ ನಾವು ಈಗ ನಾವು ಇಬ್ಬರೇ ಮಾತಾಡಬೇಕು ಗುಟ್ಟಾಗಿ ಅಂದಾಗ ರೂಮ್ ಒಳಗಡೆ ಇರ್ತೀವಿ ಮೀಡಿಯಾದ ಎದುರುಗಡೆ ಮಾತಾಡ್ತೀವ ಯಾಕೆ ಇವೆಲ್ಲ ಮಾಡಬೇಕು ಅಂತೇಳಿ ಅಷ್ಟೇ ಗೊತ್ತಿಲ್ಲ ಸರ್ ಜನ ನಾವು ಕೆಲಸ ಮಾಡೋದು ಮಾಡ್ತೀವಿ ಜನ ತೀರ್ಮಾನ ಮಾಡ್ತಾರೆ ಯಾಕಂದ್ರೆ ಪ್ರತಿ ಎಲೆಕ್ಷನ್ಗೂ ಕೂಡ ಡಿಪೆಂಡ್ ಅಪಾನ್ ಕ್ಯಾಂಡಿಡೇಟು ಡಿಪೆಂಡ್ ಅಪಾನ್ ಕ್ಯಾಂಡಿಡೇಟ್ ಆಗ್ತದೆ ಈಗ ಲಾಸ್ಟ್ ಟೈಮ್ ಬಚ್ಚೇಗೌಡರದ್ದು ಸಿಂಪತಿ ಇತ್ತು ಮೋದಿಜಿಯವ್ರ ವೇವ್ ಇತ್ತು ಮತ್ತೆ ಬೇರೆ ಬೇರೆ ಕೂಡ ಇಡೀ ನಮ್ಮ ಒಕ್ಕಲಿಗೆ ಜನಾಂಗ ಏನಿತ್ತು ಪಕ್ಷಾತೀತವಾಗಿ ಬಚ್ಚೇಗೌಡರನ್ನ ಗೆಲ್ಲಿಸಬೇಕು ಅಂತೇಳಿ ಓಟ್ ಹಾಕಿದ್ರು ಬಲಿಜಿಗ ಕಮ್ಯುನಿಟಿ ಒನ್ ಸೈಡು ಮೋದಿ ಇವರಿಗೆ ಬಚ್ಚೇಗೌಡರಿಗೆ ಮಾಡಿದ್ರು ವೀರಪ್ಪ ಮೈಲಿ ವೀಕ್ ಕ್ಯಾಂಡಿಡೇಟ್ ಆಗಿದ್ರು ಸೊ ಇವೆಲ್ಲ ಬೇರೆ ಬೇರೆ ಕಾರಣಗಳಿಂದ ಲಾಸ್ಟ್ ಟೈಮ್ 75,000 ಓಟ್ ಬಂದೈತೆ ಬಟ್ ಈ ಸರಿನು ಏನಾಗ್ತದೆ ಗೊತ್ತಿಲ್ಲ ನಮಗೂ ಅಲ್ಲ ಈಗ ನಾಳೆ ಇವತ್ತು ಮುಖಂಡರ ಜೊತೆಯಲ್ಲಿ ಕುತ್ಕೊಂಡು ಟಾರ್ಗೆಟ್ ಕೊಡ್ತೀವಿ ನಾವು ಎಷ್ಟು ಕೊಡಬೇಕು ಏನು ಅಂತೇಳಿ ನಾವು ಏನೇ ಆದರೂ ಕೊನೆಗೆ ಅಂತಿಮವಾಗಿ ಓಟ್ ಹಾಕೋ ಜನನೇ ಅದೇ ಸ್ಟ್ರಾಂಗ್ ಆಗ್ತಾರ್ರಿ ಈಕ್ವಲ್ ಅಂತ ಅನ್ಕೊಳ್ರಿ ನಾವು ವೀರಪ್ಪ ಮೊಯ್ಲಿಯವರಾಗಿದ್ರೆ ನಮ್ಗೆ ಭಾಳ ಸುಲಭ ಆಗ್ತಾ ಇತ್ತು ಈಸಿಯಾಗಿ ಗೆಲ್ತಾ ಇದ್ವಿ ನಾವು ಜನನೇ ಈಗ ಸ್ವಲ್ಪ ಪೈಪೋಟಿ ಇರ್ತದೆ ಅದರಲ್ಲಿ ನಾವು ಏನು ಕಡ್ಗಣಿಸಂಗಿಲ್ಲ ರಕ್ಷಾರಾಮಯ್ಯನ ಕೂಡ ಕಡ್ಗಣಿಸಂಗಿಲ್ಲ ನಾವು ಕೆಲಸ ಮಾಡಬೇಕಾಗ್ತದೆ ನಾವು ಯಾವುದೇ ರೀತಿಯಾದಂಥ ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡು ನಾವು ಕೆಲಸ ಮಾಡೋಂಗಿಲ್ಲ ಸ್ವಲ್ಪ ಹೆಚ್ಚಿನ ಶ್ರಮ ಹಾಕ್ಬೇಕಾಗ್ತದೆ ಹಾಕ್ತೀವಿ ನಾವು